ಯಶೋದವ್ರೆ ಶೋಭೋರ್ ಗಂಡ ತೀರ್ಕೊಂಡ್ರಂತೆ ಕಣ್ರಿ. ಅಯ್ಯೋ ಹೌದಾ ರಮ್ಯಾ, ಏನಾಯ್ತು? ಚೆನ್ನಾಗೇ ಇದ್ರಲ್ಲ ಅವರು. ಆಕ್ಸಿಡೆಂಟ್ ಅಂತೀರಿ? ರೀ ಆಕ್ಸಿಡೆಂಟ್ ಅಲ್ಲ, ಹಾರ್ಟ್ ಅಟ್ಯಾಕ್ ಅಂತೆ. ಶೋಭಾಗೂ ಕ್ಯಾನ್ಸರ್ ಅಂತೀರಿ. ಅಯ್ಯೋ ಅವ್ರಿಗೂ ಒಂದು ಹೆಣ್ಮಗು ಇರ್ಬೇಕಲ್ವಾ? ಅಯ್ಯೋ ಹಾಗಾದ್ರೆ ಅವ್ರ ತಾಯಿ ಮಗಳ ಗತಿ ಏನ್ರಿ? ನಮ್ಮ ಕೈಯಲ್ಲಿ ಏನಿದೆ, ದೇವ್ರೇ ಕಾಪಾಡಬೇಕು. ನನ್ಗೇನಾದ್ರೂ ಕೆಲ್ಸ ಇದ್ರೆ ಕೊಡಿ ಸರ್. ಹೇಯ್, ಯಾವನೋ ಇವಳನ್ನು ಒಳಗೆ ಬಿಟ್ಟಿರೋದು? ಕೆಲ್ಸ ಗಿಲ್ಸ ಏನಿಲ್ಲ, ನಡಿಯಾಚೆ. ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವು ಕಾಯದು. ಕತ್ತಲನು ಮಣಿಸೋಕೆ ಹಚ್ಚಿಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ. ಸರ್, ಏನಾದ್ರೂ ಕೆಲ್ಸ ಇದ್ರೆ ಕೊಡಿ ಸರ್. ಮಗುವಿಗೆ ಊಟ ತಿನ್ಸ್ಬೇಕು ಸರ್. ಒಂದ್ಸಲ ಹೇಳಿದ್ದು ಅರ್ಥ ಆಗೋದಿಲ್ವ ನಿನ್ಗೆ? ಕೆಲ್ಸಾನು ಇಲ್ಲ, ಮಣ್ಣು ಇಲ್ಲ, ಹೋಗಿ ಭಿಕ್ಷೆ ಬೇಡಿ ಸಾಯಿ. ಓ ಗರ್ಭದಲ್ಲೇ ಆದ ಗಾಯ
ಹಣೆ ಬರಹ ಯಾತಕ್ಕೆ ಮದ್ದು ಅರಸಿ ಅಲೆದಾಡುವೆ ಯಾರ ಜೊತೆ ಅರಿಯದೆ ನಿನ್ನ ಕಲಹ ನಿನ್ನನ್ನೇ ನೀನು ಹುಡುಕಿ ಕಳೆದೋಗುವೆ ನುಂಗಿಕೊಂಡರೂ ಮಾಡೋ ಪಾಪನೆಲ್ಲ ಗಂಗೆ ಬಿಟ್ಟು ಹೋಗುತ್ತಾಳೆ ಪಶ್ಚಾತ್ತಾಪನೆಲ್ಲ ಹಂಗೆ ದರ್ಪದಲ್ಲಿ ಮೆರೆವಾಗ ತೊಟ್ಟ ಹೂವ ಮಾಲೆ ನಾಳೆಗೆ ಉದುರಿ ಕುಣಿಕೆಯಾಗದೇನು ನನಗೆ ಕೆಲಸ ಮಾಡಬೇಕು, ಭಿಕ್ಷೆ ಬೇಡಲಿಕ್ಕೆ ಇಲ್ಲ. ಸರ್, ನನಗೆ ಸ್ವಲ್ಪ ದುಡ್ಡು ಕೊಡ್ತೀರಾ? ಮಗುಗೆ ಊಟ ತಿನ್ನಿಸ್ಬೇಕು ಸರ್. ಭಿಕ್ಷೆ ಬೇಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವ ನಿನ್ಗೆ? ಇಷ್ಟು ಗಟ್ಟಿ ಮುಟ್ಟಿ ಇದೆಯಾ? ಹೋಗಿ ದುಡ್ದು ತಿನ್ನು. ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ ಹಕ್ಕಿಗೆ ಮಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿದು ನಿನ್ನ ಮಮತೆಯ ಬಲವಾಗಿ. ಸರ್, ನನಗೇನಾದ್ರೂ ಕೆಲಸ ಇದ್ರೆ ಕೊಡಿ. ಕೆಲ್ಸ ಗಿಲ್ಸ ಏನಿಲ್ಲ, ಹೋಗಿ ಭಿಕ್ಷೆ ಬೇಡು. ಸರ್, ನನಗೆ ಸ್ವಲ್ಪ ಹಣ ಕೊಡಿ, ತುಂಬಾ ಹೊಟ್ಟೆ ಹಸಿತಾ ಇದೆ. ಭಿಕ್ಷೆ ಬೇಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವ ನಿನ್ಗೆ? ಹೋಗಿ ದುಡ್ದು ತಿನ್ನು. ಯಾಕಪ್ಪ ಆಳ್ತಿ? ಯಾಕ ಆಳ್ತಿ? ಆಳ್ಬಾರ್ದು ಎಲ್ಲ ಹೋಗ್ತೀನಿ ನಿನ್ನ ಬಿಟ್ಟು. ಮಲಗಿದ್ಯಾ ಕೂಸ? ಮಾಲಿಕೋ ಮಾಲಿಕೋ ಮಾಲಿಕೋ. ಸಾವೇ ಬಂದರು ಮಣ್ಣೆ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ. ನಾವು ಎಷ್ಟೇ ನೋವು ಕೊಟ್ಟರೂ ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕಂದರೆ ಅವಳು ನಾವಿನ್ನು ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರುತ್ತಾಳೆ, ನೀನು ಹುಟ್ಟುವಾಗ ಎಷ್ಟೇ ನೋವು ಕೊಟ್ಟರೂ ನಾನು 100 ಪಟ್ಟು ಪ್ರೀತಿ ಕೊಡುತ್ತೀನಿ ಅಂತ.